So very good morning, my dear students. So welcome to my next class. Today I am going to solve the first problems on holding company's account. Okay, so today we are going to solve holding company's account, which is nothing but 5 marks. Okay, so 5 marks mele what type of problems comes, that one we are going to know in this class or in this video. Okay, so my dear students, these problems comes in 2016 question paper as per RCUB, Rani Chennamma University, Belagavi. Okay, so see the information they have given here. Calculate minority interest and goodwill from the following. So my dear students, I said minority interest is nothing but aggregate of share capital, general reserve, profit, increase, decrease assets overall. Okay, this is called what, our minority interest. Goodwill, already know how to prepare goodwill. Goodwill hang prepare martiri, cost of acquisition alli nominal value means face value less madidre namge en sigthaitilli goodwill sigthaiti. So my dear students, I given one chart previous video nalli neevu nodabahudu. There is a chart how we are going to prepare this minority interest. Okay, minority interest andre enu, how we are going to prepare. So I told you my dear students, the minority interest is based on mainly 3 things. One is share capital, reserve matto last profit and loss account. Okay, these things will be comes in whatever minority interest. Okay, let's move to the problem. Now there is a problem here. See this much information in information kotarili, share capital for H limited 2 lakh, for S limited 50,000, general reserve on 1/4/2014. Okay, so illi en mention madarili, general reserve. Okay, so how much they have given? 1/4/2014. How much? 30,000, 20,000. Profit on 1/4/2014. Okay, so my dear students, see there is a profit here on 1/4/2014. That is nothing but 40,000 matto 10,000. And the last final is total profit for the year. So you are thinking already lead kuda profit kottar, again here also profit comes. So my dear students, I told you many things. I told you last time. Holding company is nothing but what, acquiring more than 50% shares of the subsidiary company. Okay, so illi profit on 1/4/2014 aithi, again illi en kottari profit 1/4/2014 to 31st March 2015. It means the financial year yest bandre illi 1st April rinda hidkondu 31st March, this is the financial year. Okay, so how much they have given? 50,000, 25,000. Okay, this is the information given as per the problem. Again they mention H Limited acquired 3,000 shares of rupees 10 each of in S Limited for rupees 75,000 on 1/10/2014. Okay, so this is the question main. So my dear students, what is the financial year? 1st April to 31st March. But yavag acquire madyar, yavag purchase madyar avru? On 1st October 2014 ge acquire madyar. Yes, rupees ge acquire madyar. 75,000 ge. How many shares here? 3,000. So, my dear students, I told you, whenever we are going to prepare this chart, whenever we are going to prepare this minority interest and the majority interest, in nododu only S Limited. H Limited ellu barangilla. Idu ella H Limited elli bartidi when we are preparing the balance sheet. But only what we have to saw here, only this S Limited. Whenever we are going preparing this minority interest, goodwill, capital reserve, in aitrilla, what we have to saw, this only S Limited, not this H Limited. Okay, so let's move to the things now. First, now basically now nodona illi en basically nodona, first financial year. So I said my dear students, financial year eniti from 1st April to 2014 to 31st March 2015. Okay, so this is what our financial year. Date of acquisition, just I am writing here, simply I am writing here in this problem, nimge understand agli anta na illi en bardeni, just one note bardeni on behalf of one simple thing. Okay, so financial year from 1st April to 31st March. Date of acquisition, it means yavaga acquire agiti from 1/10/2014 ge. So date of acquisition andre yavaga avaru acquire madarilli from 1st October 2014. Adara basis idara ella idu financial year matu date of acquisition mele navu en prepare madodidili,
ಪ್ರೀ ಅಕ್ವಿಸಿಷನ್ ಪೀರಿಯಡ್ ಮತ್ತು ಪೋಸ್ಟ್ ಅಕ್ವಿಸಿಷನ್ ಪೀರಿಯಡ್ ಯಾಕೆ ಪ್ರಿಪೇರ್ ಮಾಡಬೇಕು ಇಲ್ಲಿ ಟು ನೋ ಅಬೌಟ್ ದ ಪ್ರೀ ಅಕ್ವಿಸಿಷನ್ ರಿಸರ್ವ್ ಅಂಡ್ ದಿ ಪೋಸ್ಟ್ ಅಕ್ವಿಸಿಷನ್ ರಿಸರ್ವ್ ಅಂಡ್ ಪ್ರೀ ಅಕ್ವಿಸಿಷನ್ ಪ್ರಾಫಿಟ್ ಅಂಡ್ ದಿ ಪೋಸ್ಟ್ ಅಕ್ವಿಸಿಷನ್ ಪ್ರಾಫಿಟ್ ಇಫ್ ಇಸ್ ಇಟ್ ಇನ್ ಪ್ರಾಬ್ಲಮ್ ಎನಿ ಲಾಸ್ ಟು ನೋ ದಿ ಪ್ರೀ ಅಕ್ವಿಸಿಷನ್ ಲಾಸ್ ಅಂಡ್ ದಿ ಪೋಸ್ಟ್ ಅಕ್ವಿಸಿಷನ್ ಲಾಸ್ ಓಕೆ ಸೊ ಮೈ ಡಿಯರ್ ಸ್ಟೂಡೆಂಟ್ ಸಿ ಫೈನಾನ್ಷಿಯಲ್ ಇಯರ್ ಐತಿ ಸಬ್ಸಿಡಿ ಕಂಪನಿ ದ ಆಸ್ ಪರ್ ಸಬ್ಸಿಡಿ ಕಂಪನಿ ಫಸ್ಟ್ ಏಪ್ರಿಲ್ ನಿಂದ ಹಿಡ್ಕೊಂಡು 31st ಮಾರ್ಚ್ ಅಂತ ಹಿಡ್ದಾರ ಅವರು ಬಟ್ ಸಡನ್ಲಿ ಎಚ್ ಲಿಮಿಟೆಡ್ ಯಾವಾಗ ಅಕ್ವೈರ್ ಮಾಡ್ಯಾರ ಇಲ್ಲಿ ಆನ್ 1st ಅಕ್ಟೋಬರ್ ಗೆ ಇಟ್ ಮೀನ್ಸ್ ಫ್ರಮ್ ಏಪ್ರಿಲ್ ಸಿ ಏಪ್ರಿಲ್ ಮೇ ಸಾರಿ ಏಪ್ರಿಲ್ ಮೇ ಜೂನ್ ಜುಲೈ ಆಗಸ್ಟ್ ಸೆಪ್ಟೆಂಬರ್ ಸೆಪ್ಟೆಂಬರ್ ಯಾಕೆಂದ್ರೆ 1st ಅಕ್ಟೋಬರ್ ಗೆ ಇಲ್ಲಿ ಅಕ್ವೈರ್ ಆಗೈತಿ 1st ಅಕ್ಟೋಬರ್ ಗೆ ಏನಾಗೈತಿ ಇಲ್ಲಿ ಅಕ್ವೈರ್ ಆಗೈತಿ ಸಿ ಸೊ ದಿಸ್ ಇಸ್ ಕಾಲ್ಡ್ ವಾಟ್ ಅವರ್ ಪ್ರೀ ಅಕ್ವಿಸಿಷನ್ ಪೀರಿಯಡ್ ಪ್ರೀ ಅಕ್ವಿಸಿಷನ್ ಅಂದ್ರೆ ಏನು ಬಿಫೋರ್ ಅಕ್ವೈರ್ ಪೀರಿಯಡ್ ಬಿಫೋರ್ ಪರ್ಚೇಸ್ ಮಾಡೋಕ್ಕಿಂತ ಎಷ್ಟು ಪೀರಿಯಡ್ ಐತಿ ಸೊ ಎಷ್ಟ್ ಐತಿ ಇಲ್ಲಿ ಫ್ರಮ್ 1st April 2014 ಟು 31st September 2014 ಅಂದ್ರೆ ಪ್ರೀ ಅಕ್ವಿಸಿಷನ್ ಪೀರಿಯಡ್ ಎಷ್ಟು ಬಂತು ಇಲ್ಲಿ 6 months ಎಷ್ಟು ಬಂತು ಇಲ್ಲಿ 6 months ಓಕೆ ಪೋಸ್ಟ್ ಅಕ್ವಿಸಿಷನ್ ಮೀನ್ಸ್ ಫ್ರಮ್ 1st October 2014 ಟು 31st March ಮಟ್ಟ ಎಷ್ಟು ಹೊತ್ತು 6 months ಸೊ ಮೈ ಡಿಯರ್ ಸ್ಟೂಡೆಂಟ್ ಜಸ್ಟ್ ಅಸ್ಯೂಮ್ ಇಲ್ಲಿ ಏನಾದ್ರೂ 1st July ಬರ್ತಿತ್ತು ಎಷ್ಟು ಮಂತ್ ಆಗ್ತಿತ್ತು ಓನ್ಲಿ 3 months ಆಗ್ತಿತ್ತು ಬಟ್ ಮೈ ಡಿಯರ್ ಸ್ಟೂಡೆಂಟ್ ಇಲ್ಲಿ ಎಷ್ಟ್ ಆಗೈತಿ ಪ್ರೀ ಅಕ್ವಿಸಿಷನ್ ಪೀರಿಯಡ್ ಫ್ರಮ್ ಎಷ್ಟ್ ಎಲ್ಲಿ ಮಟ್ಟ ಯಾವಾಗ ಅಕ್ವೈರ್ ಮಾಡ್ಯಾರ ಇಲ್ಲಿ ಅವರು 1st October ಗೆ ಸೊ ದೇರ್ ಫೋರ್ ಟಿಲ್ ದೆನ್ ಫ್ರಮ್ 1st April ನಿಂದ ಹಿಡ್ಕೊಂಡು 31st September ಎಲ್ಲಿ ಹೋಗ್ತೈತಿ ಪ್ರೀ ಅಕ್ವಿಸಿಷನ್ ಪೀರಿಯಡ್ ದಿಸ್ ಪ್ರೀ ಅಕ್ವಿಸಿಷನ್ ಎಂಟೈರ್ಲಿ ಗೋಸ್ ಟು ಫಾರ್ ಹೋಮ್ ಫಾರ್ ದಿ ಸಬ್ಸಿಡಿ ಕಂಪನಿ ರಿಮೈನಿಂಗ್ ಏನ್ ಉಳಿತೈತಿ ಎಲ್ಲಿ ಹೋಗ್ತೈತಿ ಇದು ಫಾರ್ ಎಚ್ ಲಿಮಿಟೆಡ್ ದಿಸ್ ಇಸ್ ಓನ್ಲಿ ಕಾಲ್ಡ್ ವಾಟ್ ಅವರ್ ಪ್ರೀ ಅಕ್ವಿಸಿಷನ್ ಪೀರಿಯಡ್ ಅಂಡ್ ದಿ ಪೋಸ್ಟ್ ಅಕ್ವಿಸಿಷನ್ ಪೀರಿಯಡ್ ಓಕೆ ದಿಸ್ ಇಸ್ ಕಾಲ್ಡ್ ವಾಟ್ ಅವರ್ ಪ್ರೀ ಅಕ್ವಿಸಿಷನ್ ಅಂಡ್ ದಿ ಪೋಸ್ಟ್ ಅಕ್ವಿಸಿಷನ್ ಯಾಕೆಂದ್ರೆ ಪ್ರೀ ಅಕ್ವಿಸಿಷನ್ ಮೀನ್ಸ್ ವಾಟ್ ಫ್ರಮ್ 1st April ಟು ಅಪ್ ಟು 1/10/2014 1/10 ಮೀನ್ಸ್ ವಾಟ್ ಟಿಲ್ ದೆನ್ ಅದಕ್ಕಿಂತ ಒನ್ ಡೇ ಬಿಫೋರ್ ದಟ್ ಈಸ್ ಕಾಲ್ಡ್ 30th September ದಟ್ ಈಸ್ ಕಾಲ್ಡ್ ವಾಟ್ ಅವರ್ 30th September ಅಂದ್ರೆ ಪ್ರೀ ಅಕ್ವಿಸಿಷನ್ ಪೀರಿಯಡ್ ಎಷ್ಟು ಬಂತು ಇಲ್ಲಿ 6 months ಬಂತು ಮತ್ತು ಪೋಸ್ಟ್ ಅಕ್ವಿಸಿಷನ್ ಪೀರಿಯಡ್ ಎಷ್ಟು ಬಂತು ಇಲ್ಲಿ 6 months ಓಕೆ ದಿಸ್ ಇಸ್ ಕಾಲ್ಡ್ ವಾಟ್ ದ ಡೇಟ್ ಆಫ್ ಅಕ್ವಿಸಿಷನ್ ವಿಚ್ ಇಸ್ ಬೇಸ್ಡ್ ಆನ್ ಫೈನಾನ್ಷಿಯಲ್ ಇಯರ್ ಅಂದ್ರೆ ಯಾವಾಗ ಎಚ್ ಲಿಮಿಟೆಡ್ ಅಕ್ವೈರ್ ಮಾಡ್ಯಾರ ಟಿಲ್ ದೆನ್ ದಟ್ ಪೀರಿಯಡ್ ಸಬ್ಸಿಡಿಗೆ ಹೋಗ್ತೈತಿ ಯಾವಾಗ ಅಕ್ವೈರ್ ಆಗೈತಿ ಟಿಲ್ ದೆನ್ ಎಂಡ್ ಇಯರ್ ಅದು ಎಲ್ಲಿ ಬರ್ತೈತಿ ಪೋಸ್ಟ್ ಅಕ್ವಿಸಿಷನ್ ಪೀರಿಯಡ್ ಬರ್ತೈತಿ ವಿಚ್ ಗೋಸ್ ಟು ಎಚ್ ಲಿಮಿಟೆಡ್ ದಿಸ್ ಇಸ್ ಕಾಲ್ಡ್ ವಾಟ್ ಅವರ್ ದಿ ಫೈನಾನ್ಷಿಯಲ್ ಇಯರ್ ನಾ ಕಮ್ ಟು ದ ನೆಕ್ಸ್ಟ್ ಇಯರ್ ಕಾಸ್ಟ್ ಆಫ್ ಅಕ್ವಿಸಿಷನ್ ಸಿ ಮೈ ಡಿಯರ್ ಸ್ಟೂಡೆಂಟ್ 3000 shares ತಗೊಂಡಾರ ಅವರು ಯಾರ್ದು 3000 shares ತಗೊಂಡಾರ ಇಲ್ಲಿ ಎಸ್ ಲಿಮಿಟೆಡ್ ಎಷ್ಟಿಗೆ ಪರ್ಚೇಸ್ ಮಾಡ್ಯಾರ ಇಲ್ಲಿ 75,000 ಗೆ ಎಷ್ಟಿಗೆ ಪರ್ಚೇಸ್ ಮಾಡ್ಯಾರ 75,000 ಮೀನ್ಸ್ 75,000 ಡಿವೈಡೆಡ್ ಬೈ 3000 shares ಅಂದ್ರೆ ಎಷ್ಟಿಗೆ ಪರ್ ಶೇರ್ಸ್ ಎಷ್ಟು ರುಪೀಸ್ ಬಿತ್ತು ಇಲ್ಲಿ 25 rupees ಎಷ್ಟಿಗೆ ಬಿತ್ತು 25 rupees ಯಾಕೆಂದ್ರೆ ಬಟ್ ನಾಮಿನಲ್ ವ್ಯಾಲ್ಯೂ ಎಷ್ಟೈತಿ ಇಲ್ಲಿ 10 rupees ಐತಿ ಮೊದಲು ಎಷ್ಟಿತ್ತು ಆಸ್ ಪರ್ 3000 shares ಆಫ್ ರುಪೀಸ್ 10 each ಬಟ್ ಎಷ್ಟಿಗೆ ಪರ್ಚೇಸ್ ಮಾಡ್ಯಾರ ಇವ್ರು ಇಲ್ಲಿ 75,000 ಗೆ ಫಾರ್ ಎಕ್ಸಾಂಪಲ್ ನಂದೊಂದು ಕಂಪನಿ ಐತಿ ನನ್ ಕಂಪನಿದ ಶೇರ್ಸ್ ಪರ್ ಶೇರ್ 10 rupees ಐತಿ ಬಟ್ ನೀವು ಇಲ್ಲಿ ಪರ್ಚೇಸ್ ಮಾಡಕ್ ಬರತ್ತಿರಂದ್ರೆ ಆಸ್ ಯೂಶುವಲ್ 10 rupees ನನಗೆ ನೀವು ಕೊಡಂಗಿಲ್ಲ ಎಷ್ಟು ಕೊಡ್ತೀರಿ ಅದಕ್ಕಿಂತ ಜಾಸ್ತಿ ಕೊಡ್ತೀರಿ ದಿಸ್ ಇಸ್ ಕಾಲ್ಡ್ ವಾಟ್ ಅವರ್ ಕಾಸ್ಟ್ ಆಫ್ ಅಕ್ವಿಸಿಷನ್ ಸೊ ಸೇಮ್ ಲೈಕ್ ದಟ್ ಇಯರ್ ಎಷ್ಟಿಗೆ ಟೋಟಲ್ ದಿಸ್ 3000 shares ಎಷ್ಟಿಗೆ ಪರ್ಚೇಸ್ ಮಾಡ್ಯಾರ ಅವರು 75,000 rupees ಮಾಡ್ಯಾರ ಇಟ್ ಮೀನ್ಸ್ 75,000 ಡಿವೈಡೆಡ್ ಬೈ 3000 ಅಂದ್ರೆ ಪರ್ ಶೇರ್ ಎಷ್ಟು ಬಿತ್ತಿಲ್ಲಿ 25 rupees ಗೆ ಉಳಿತು ಬಿತ್ತು ಓಕೆ ಸೊ ಆಸ್ ಪರ್ ನಾಮಿನಲ್ ವ್ಯಾಲ್ಯೂ ಎಷ್ಟೈತಿ ಫೇಸ್ ವ್ಯಾಲ್ಯೂ ಎಷ್ಟೈತಿ ಇಲ್ಲಿ 10 rupees ಬಟ್ ಅವ್ರ ಅಕ್ವೈರ್ ಕಾಸ್ಟ್ ಎಷ್ಟು ಬಂತು ಇಲ್ಲಿ ಪರ್ ಶೇರ್ 25 rupees ಡೈರೆಕ್ಟ್ಲಿ ಇಲ್ಲಿ ಕೊಟ್ಟಾರ ನೋ ನೀಡ್ ಟು ಪ್ರಿಪೇರ್ ಎನಿಥಿಂಗ್ ಸೊ ಕಾಸ್ಟ್ ಆಫ್ ಅಕ್ವಿಸಿಷನ್ 75,000 ನಾಮಿನಲ್ ವ್ಯಾಲ್ಯೂ ಪರ್ ಶೇರ್ ರುಪೀಸ್ 10 each ಅಂದ್ರೆ ಇಲ್ಲಿ 3000 shares ಐತಿ ವಿಚ್ ಫೇಸ್ ವ್ಯಾಲ್ಯೂ ಇಸ್ 10 rupees ವೇರ್ ವಿ ಹ್ಯಾವ್ ಟು ಕ್ಯಾಲ್ಕುಲೇಟ್ ದಿಸ್ ನಾವ್ ಎಲ್ಲಿ ಕ್ಯಾಲ್ಕುಲೇಷನ್ ಮಾಡ್ಬೇಕು ಇದು ವೆನ್ ವಿ ಆರ್ ಗೋಯಿಂಗ್ ಟು ಕ್ಯಾಲ್ಕುಲೇಟ್ ಅವರ್ ಕಾಸ್ಟ್ ಆಫ್ ಕಂಟ್ರೋಲ್ ನಾವ್ ಕಮ್ ದ ರೇಷ್ಯೂ ಹೌ ಟು ಪ್ರಿಪೇರ್ ದಿಸ್ ರೇಷ್ಯೂ ಸೊ ಹೌ ಟು ಪ್ರಿಪೇರ್ ದಿಸ್ ರೇಷ್ಯೂ ಎಚ್ ಲಿಮಿಟೆಡ್ ಅಕ್ವೈರ್ 3000 shares ಆಫ್ ಎಸ್ ಲಿಮಿಟೆಡ್ ಸೊ ಸಿ ತ್ರೀ ಎಷ್ಟು ಕೊಟ್ಟಾರ ಇಲ್ಲಿ ಶೇರ್ ಕ್ಯಾಪಿಟಲ್ ಐತಿ ಇದು ಶೇರ್ ಕ್ಯಾಪಿಟಲ್ ಅಂದ್ರೆ ಶೇರ್ ಇಂಟು ಇಕ್ವಿಟಿ ಶೇರ್ಸ್ ನಂಬರ್ ಆಫ್ ಇಕ್ವಿಟಿ ಶೇರ್ಸ್ ಇಂಟು ಪರ್ ಶೇರ್ ಅಂದ್ರೆ 50,000 rupees ನಲ್ಲಿ ಕೊಟ್ಟಾರ ರುಪೀಸ್ ನಲ್ಲಿ ಕೊಟ್ಟಾರ ಅಂದ್ರೆ ಎಷ್ಟು ಬಂತು ಇಲ್ಲಿ ಪರ್ ಶೇರ್ ಎಷ್ಟೈತಿ 10 rupees ಐತಿ ಇಟ್ ಮೀನ್ಸ್ 50,000 ಡಿವೈಡೆಡ್ ಬೈ 10 ಅಂದ್ರೆ ಸಬ್ಸಿಡಿ ಕಂಪನಿದ ಶೇರ್ಸ್ ಎಷ್ಟು ಬಂತು 5000 ಎಷ್ಟು ಬಂತು ಇಲ್ಲಿ ಸಬ್ಸಿಡಿ ಕಂಪನಿದ ಶೇರ್ಸ್ 5000 ಸೊ ಸಿ 50,000 ಡಿವೈಡೆಡ್ ಬೈ ಟೋಟಲ್ ಎಷ್ಟು ಬಂತು 5000 ಈ 5000 ನಲ್ಲಿ ಹೌ ಮೆನಿ ಶೇರ್ಸ್ ದೇ ಅಕ್ವೈರ್ಡ್
3000. So, ಇಲ್ಲಿ 5000 ಶೇರ್ಸ್ ಐತಿ. ಟೋಟಲ್ ಶೇರ್ಸ್ ಆಫ್ ಎಸ್ ಲಿಮಿಟೆಡ್ ಎಷ್ಟಿದಾವ್? 5000. ಈ 5000 ನಲ್ಲಿ ಅವ್ರ ಎಷ್ಟು ಶೇರ್ಸ್ ಅಕ್ವೈರ್ ಮಾಡ್ಯಾರ ಇಲ್ಲಿ? 3000. ದೇರ್ಫೋರ್ ಸಿ, H Limited acquired 3000 shares of S Limited. So total shares of S Limited is how much? 5000. 5000 nalli yeshtu 50000 divided by 10 each means the shares become 5000. Okay, so therefore, so H Limited 5000 nalli 3000 elli hotu holding company ki hotu yeshtu udittu 2000. This 2000 elli bartaiti? In the subsidiary company. So here the ratio becomes 3:2. Okay, total ittu 5000 shares, 3000 H Limited acquire madar, it means this, and remaining 2000 goes to where? To the subsidiary. Therefore the ratio becomes 3:2. This is only called whatever, the simple thing. See, financial year from 1st April to 31st March bataiti. Date of acquisition yavag madar avaru 1st September ge madar. So it means from this period to up to this, this is called our pre-acquisition, and from here to this is called whatever? Post acquisition. See, from 1st April to this 6 months, and the post acquisition we got here 6 months. Cost of acquisition already kottara illi 75,000, no need to ni. Nominal value per share means face value ashtaiti 10 rupees aiti. So ratio already we know, total 5000 shares itto subsidiary company the. Ah, 5000 shares nalli now H company, H Limited yes acquire madar illi 3000 acquire madar. So 2000 goes to S Limited. Therefore 3:2. This is only called the working note. Now what we have to do? Now we have to prepare our main chart, that is nothing but majority and minority interest. Okay, now we'll again prepare madbeku majority and the minority interest. So again I'm saying, whenever we are preparing this chart, ಪ್ರಾಬ್ಲಮ್ ನಲ್ಲಿ ಇಲ್ಲಿ ಕೊಟ್ಟಿರ್ತಾರೆ ಎಚ್ ಲಿಮಿಟೆಡ್ ಮತ್ತು ಎಸ್ ಲಿಮಿಟೆಡ್. ಎಚ್ ಲಿಮಿಟೆಡ್ ಎಲ್ಲೂ ಬರಂಗಿಲ್ಲ. ನೋ ನೋ ನೀಡ್ ಟು ಟೇಕ್ ದೀಸ್ ಥಿಂಗ್ಸ್. ಓನ್ಲಿ ವಾಟ್ ವಿ ಹ್ಯಾವ್ ಟು ಫಾಲೋ ದಿಸ್ ಎಂಟೈರ್ ಥಿಂಗ್ಸ್. ಸೊ ದಿಸ್ ಎಂಟೈರ್ ಥಿಂಗ್ ಇಸ್ ಬೇಸ್ಡ್ ಆನ್ ಶೇರ್ ಕ್ಯಾಪಿಟಲ್, ರಿಸರ್ವ್ ಮತ್ತು ಪ್ರಾಫಿಟ್ ಐತಿ. ಸೊ ಸೇಮ್ ಲೈಕ್ ದಟ್ ಚಾರ್ಟ್ ನಲ್ಲಿ ನೋಡ್ರಿ ಇಲ್ಲಿ ಶೇರ್ ಕ್ಯಾಪಿಟಲ್, ವಾಟ್ ಈಸ್ ದ ರೇಷ್ಯೂ ವಿ ಗಾಟ್ ಹಿಯರ್? 3:2. ಸೊ ಹೌ ಮಚ್ ದೇ ಹ್ಯಾವ್ ಗಿವನ್ ಎಸ್ ಲಿಮಿಟೆಡ್ ಶೇರ್ ಕ್ಯಾಪಿಟಲ್? 50,000 ಐತಿ. 50,000 ನಾವು ಡಿವೈಡ್ ಮಾಡೋದು ಆಸ್ ಪರ್ ದಿ ರೇಷ್ಯೂ. ಇಟ್ ಮೀನ್ಸ್ 50,000 ಇಂಟು 3 ಡಿವೈಡೆಡ್ ಬೈ 5 ಗೋಸ್ ಟು ಎಚ್ ಲಿಮಿಟೆಡ್. 30,000, ರಿಮೈನಿಂಗ್ 20,000 ಗೋಸ್ ಟು ಸಬ್ಸಿಡಿ ಕಂಪನಿ. ವೆರಿ ಸಿಂಪಲ್. ರಿಸರ್ವ್ ಬರೀ ಇಲ್ಲಿ ರಿಸರ್ವ್ ನಲ್ಲಿ ನೋಡ್ರಿ, ಆಸ್ ಯೂಶುವಲ್ ಪ್ರೀ ಅಕ್ವಿಸಿಷನ್ ರಿಸರ್ವ್ ಮತ್ತು ಪೋಸ್ಟ್ ಅಕ್ವಿಸಿಷನ್ ರಿಸರ್ವ್. ಯು ಆರ್ ಥಿಂಕಿಂಗ್ ವೈ ವಿ ಡಿಡಂಟ್ ಟೇಕನ್ ಹಿಯರ್ ಪೋಸ್ಟ್ ಅಕ್ವಿಸಿಷನ್ ರಿಸರ್ವ್? ಸಿ ಮೈ ಡಿಯರ್ ಸ್ಟೂಡೆಂಟ್ಸ್, ಜನರಲ್ ರಿಸರ್ವ್ ಓನ್ಲಿ ಒನ್ ಥಿಂಗ್ ದೇ ಹ್ಯಾವ್ ಗಿವನ್ ಆನ್ 1/4/2014. 1/4 ಮೀನ್ಸ್ ಈ 1/4 ಎಲ್ಲಿ ಬರ್ತೈತಿ? ಇನ್ ದಿ ಪ್ರೀ ಅಕ್ವಿಸಿಷನ್ ಅಲ್ಲಿ ಬರ್ತೈತಿ. ಸಿ ದಿಸ್ 1/4 ಎಲ್ಲಿ ಬರತೈತಿ? ಪ್ರೀ ಅಕ್ವಿಸಿಷನ್ ಪೀರಿಯಡ್ ನಲ್ಲಿ ಬರತೈತಿ. ಇಟ್ ಮೀನ್ಸ್ ದಿಸ್ ಎಂಟೈರ್ ರಿಸರ್ವ್ ಗೋಸ್ ಟು ವೇರ್? ಟು ದಿ ಪ್ರೀ ಅಕ್ವಿಸಿಷನ್ ರಿಸರ್ವ್. ಮೀನ್ಸ್ 20,000 ಐತಿ. ವಿಚ್ ರೇಷ್ಯೂ ಹ್ಯಾವ್ ಟು ಅಪ್ಲೈ? ಸೇಮ್ 3:2. ಸೊ ಆಸ್ ಪರ್ ದಿಸ್, ಆಸ್ ಪರ್ ರೇಷ್ಯೂ 20,000 ಇಂಟು 3 ಡಿವೈಡ್ ಬೈ 5 goes to 12,000 for H Limited and 8,000 for S Limited. This is called whatever? A reserve. Now come to the final, that is nothing but profit and loss account. Profit and loss account, same ratio we have to apply, 3:2. So here also pre-acquisition profit and the post-acquisition profit. See my dear student, I have taken here, for that purpose I mentioned one working note here. Okay, why I have made this working note? See my dear students, the two profits they have given. One profit is based on 1/4/2014, and another they have given total profit for the year. Total profit for the year means, again they mention 1st April in the hedkondu 31st March mata 2015 mata. So it means this 10,000, this 25,000 total profit illi eshtu bantu? 35,000 ಬಂತು. ಎಷ್ಟು ಬಂತು ಇಲ್ಲಿ ಟೋಟಲ್? 35,000 ಬಂತು. ಈ 35,000 ಅಲ್ಲಿ ಆಲ್ರೆಡಿ 1/4 ಅಂದ್ರೆ ಈ ಪ್ರೀ ಅಕ್ವಿಸಿಷನ್ ಅಲ್ಲಿ ಆಲ್ರೆಡಿ ಅವರು ಏನ್ ಮಾಡ್ಯಾರ ಇಲ್ಲಿ 10,000 ಮೆನ್ಷನ್ ಮಾಡ್ಯಾರ. ಸಿ ಮೈ ಡಿಯರ್ ಸ್ಟೂಡೆಂಟ್ಸ್, ಸೊ ಹಿಯರ್ ವಿ ಹ್ಯಾವ್ ಟು ಮೇಕ್ ಒನ್ ನೋಟ್, ದಟ್ ಈಸ್ ನಥಿಂಗ್ ಬಟ್ ಪ್ರೀ ಅಕ್ವಿಸಿಷನ್ ಪ್ರಾಫಿಟ್ ಅಂಡ್ ದಿ ಪೋಸ್ಟ್ ಅಕ್ವಿಸಿಷನ್ ಪ್ರಾಫಿಟ್. ಸೊ ಆಸ್ ಪರ್ ಪ್ರೀ ಅಕ್ವಿಸಿಷನ್ ಪ್ರಾಫಿಟ್, ಸಿ 1/4/2014 ಆಲ್ರೆಡಿ ದೇ ಮೆನ್ಷನ್ ದಟ್ ಈಸ್ 10,000. ರಿಮೈನಿಂಗ್ ಎಷ್ಟು ಬಂದೈತಿ ಇಲ್ಲಿ? ಟೋಟಲ್ ಐತಿ, ಟೋಟಲ್ ಪ್ರಾಫಿಟ್ ಫಾರ್ ದ ಇಯರ್. ಯಾಕೆಂದ್ರೆ ಜಸ್ಟ್ ಇಲ್ಲಿ 31st March 2015 ಕೊಡ್ತಿದ್ರೆ ನಾವು ಏನ್ ಮಾಡ್ತಿದ್ವಿ ಇಲ್ಲಿ? 31st March 2015 ಅಲ್ಲಿ 10,000 ಮೈನಸ್ ಮಾಡ್ತಿದ್ವಿ, ರಿಮೈನಿಂಗ್ ಏನು ಉಳಿತಿತ್ತು? ಆ 25,000 ಅಲ್ಲಿ 15,000 ಪೋಸ್ಟ್ ಅಕ್ವಿಸಿಷನ್ ಅಂತ ಆಡ್ ತಗೋತಿದ್ವಿ. ಬಟ್ ಇಲ್ಲಿ ಏನ್ ಮೆನ್ಷನ್ ಮಾಡ್ಯಾರ ಅವರು? 1/4/2014 ಟು 31st March 2015. ದೇರ್ ಫೋರ್ ಪರ್ಪಸ್ ದ ಟೋಟಲ್ ಪ್ರಾಫಿಟ್ ಎಷ್ಟು ಬಂತು ಇಲ್ಲಿ? 35,000. 10,000 ಪ್ಲಸ್ 25,000.
ಟೋಟಲ್ 35,000 ನಲ್ಲಿ 10,000 ಆಲ್ರೆಡಿ ಮೆನ್ಷನ್ ಮಾಡ್ಯಾರ ಪ್ರೀ ಅಕ್ವಿಸಿಷನ್ ಅಲ್ಲಿ, ಯಾಕೆಂದ್ರೆ ಇಲ್ಲಿ ಡೈರೆಕ್ಟ್ಲಿ ಡೇಟ್ ದೇ ಹ್ಯಾವ್ ಗಿವನ್ 1/4/2014, ದಟ್ ಈಸ್ ನಥಿಂಗ್ ಬಟ್ 10,000. ಈಗ ರಿಮೈನಿಂಗ್ ಎಷ್ಟು ಉಳಿತು ಇಲ್ಲಿ, 25,000 ಏನು ಉಳಿದೈತಲ್ಲ, ಈ 25,000 ನಾವು ಹೆಂಗ್ ಡಿಸ್ಟ್ರಿಬ್ಯೂಟ್ ಮಾಡೋದು, ಆಸ್ ಪರ್ ದಿ ದಿಸ್ ರೇಷ್ಯೂಸ್. ಏನ್ ರೇಷ್ಯೂ ಐತಿ, ಪ್ರೀ ಅಕ್ವಿಸಿಷನ್ ಪೀರಿಯಡ್ ಮೇಲೆ 6 months ಐತಿ, ಪೋಸ್ಟ್ ಅಕ್ವಿಸಿಷನ್ ಪೀರಿಯಡ್ ಮೇಲೆ 6 months ಐತಿ. ಇಟ್ ಮೀನ್ಸ್ ಟೋಟಲ್ ಐತಿ 25,000. ದಿಸ್ 25,000 ಇಂಟು 6/12 ಮಾಡಿದ್ರೆ ನಮಗೆ ಪ್ರೀ ಅಕ್ವಿಸಿಷನ್ ಎಂಟೈರ್ ಟೋಟಲ್ ಎಷ್ಟು ಸಿಕ್ತಿಲ್ಲಿ, 22,500. ಅಗೇನ್ ದಿಸ್ 25,000 ಇಂಟು 6/12 ಮೀನ್ಸ್ 12,500. ಸಿ ವಿ ಹ್ಯಾವ್ ಟೇಕನ್ ಇಯರ್. ಪ್ರೀ ಅಕ್ವಿಸಿಷನ್ ನಲ್ಲಿ ಎಷ್ಟು ಬಂತು 22,500, ಮತ್ತು ಪೋಸ್ಟ್ ಅಕ್ವಿಸಿಷನ್ ನಲ್ಲಿ ಎಷ್ಟು ಬಂತು 12,500. ಡೋಂಟ್ ಬಿ ಕನ್ಫ್ಯೂಸ್ಡ್. ಇಲ್ಲಿ ಕೂಡ ಅಗೇನ್ ಐ ಆಮ್ ಸೇಯಿಂಗ್ 10,000 ಆಲ್ರೆಡಿ ದೇ ಮೆನ್ಷನ್ 1/4/2014 ಅಂತ ಮೆನ್ಷನ್ ಮಾಡ್ಯಾರ. ಬಿಕಾಸ್ ಆಫ್ ದಟ್ ಎಂಟೈರ್ 10,000 ಪ್ರೀ ಅಕ್ವಿಸಿಷನ್ ನಲ್ಲಿ ಹೋಗ್ತೈತಿ. ಅಗೇನ್ ದಿಸ್ 25,000 ಏನೈತಿರಲ್ಲ, 1/4 ಅಂದ್ರೆ ಇಲ್ಲಿ ಪ್ರೀನು ಬಂತು ಪೋಸ್ಟ್ನು ಬಂತು, ಆಸ್ ಪರ್ ದಟ್ ವಿ ಹ್ಯಾವ್ ಟು ಡಿವೈಡ್ ಆಸ್ ಪರ್ ದಿ ರೇಷ್ಯೂ. ರೇಷ್ಯೂ ಏನೈತಿ, 6 months ಫಾರ್ ಪ್ರೀ ಅಕ್ವಿಸಿಷನ್ ಐತಿ, 6 months ಫಾರ್ ಪೋಸ್ಟ್ ಅಕ್ವಿಸಿಷನ್ ಐತಿ. ಸಿ 10,000 ಆಸ್ ಯೂಶುವಲ್, 25,000 ಇಂಟು 6/12, 12,500. ಸೊ ಪ್ರೀ ಅಕ್ವಿಸಿಷನ್ ಎಷ್ಟು ಬಂತು, 22,500. ಪೋಸ್ಟ್ ಅಕ್ವಿಸಿಷನ್ ಪ್ರಾಫಿಟ್ ಎಷ್ಟು ಬಂತು, 25,000 ಇಂಟು 6/12 ಮೀನ್ಸ್ 12,500. ಸೊ ದಿಸ್ 22,500 ಮತ್ತು 12,500 ಆಸ್ ಯೂಶುವಲ್ ವಿ ಹ್ಯಾವ್ ಟು ಡಿಸ್ಟ್ರಿಬ್ಯೂಟ್ ಆಸ್ ಪರ್ ದಿ ರೇಷ್ಯೂ 3:2. ಸೊ 22,500 ಇಂಟು 3/5, ಇಟ್ ಗೋಸ್ ಫಾರ್ ಎಚ್ 13,500 ಅಂಡ್ ಹಿಯರ್ ಇಟ್ ಈಸ್ 9,000. ಸೇಮ್ ಲೈಕ್ ದಟ್ ಹಿಯರ್ 12,500 ವಿಚ್ ಗೋಸ್ ಫಾರ್ ಎಚ್ ಲಿಮಿಟೆಡ್ 7,500 ಅಂಡ್ ದಿಸ್ ಇಸ್ 5,000. ಸೊ ಇಲ್ಲಿ ಮೂರ ಥಿಂಗ್ ಬಂದೈತಿ, ಯಾಕೆಂದ್ರೆ ಸಿ ನೋ ಲಾಸ್ ನೋ ಅಸೆಟ್ಸ್ ಮೆನ್ಷನ್ ಇನ್ ದಿಸ್ ಪ್ರಾಬ್ಲಮ್. ಸೊ ವಿ ಹ್ಯಾವ್ ಟೇಕನ್ ಓನ್ಲಿ 3 things. ಒನ್ ಇಸ್ ಶೇರ್ ಕ್ಯಾಪಿಟಲ್, ರಿಸರ್ವ್ ಮತ್ತು ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್. ಓಕೆ, ವಿಚ್ ಇಸ್ ನಥಿಂಗ್ ಬಟ್ ಪ್ರಾಫಿಟ್, ವಿಚ್ ಇಸ್ ನಥಿಂಗ್ ಬಟ್ ವಾಟ್ ಅವರ್ ಪ್ರಾಫಿಟ್. ಸೊ ವೆನ್ ವಿ ಟೋಟಲ್ ದಿಸ್, ಟೋಟಲ್ ಇಷ್ಟು ಬಂತು. ಎಚ್ ಲಿಮಿಟೆಡ್ ಏನ್ ಟೋಟಲ್ ಸಿಗತ್ತಿರಲ್ಲ, ದಿಸ್ ಎಂಟೈರ್ ಥಿಂಗ್ಸ್ ಇಸ್ ಕಾಲ್ಡ್ ಆಸ್ ಮೆಜಾರಿಟಿ ಇಂಟ್ರೆಸ್ಟ್. ಅಂಡ್ ದಿಸ್ ಸಬ್ಸಿಡರಿ ಮೇಲೆ ಏನ್ ಸಿಗತ್ತಿರಲ್ಲ, ದಿಸ್ ಇಸ್ ಕಾಲ್ಡ್ ವಾಟ್ ಅವರ್ ಮೈನಾರಿಟಿ ಇಂಟ್ರೆಸ್ಟ್. ಸಿಂಪಲ್ ಐತಿ, ದಿಸ್ ಎಂಟೈರ್ಲಿ ಮೈನಾರಿಟಿ ಇಂಟ್ರೆಸ್ಟ್ ಎಲ್ಲಿ ಹೋಗ್ತೈತಿ, ಮೇನ್ ಬ್ಯಾಲೆನ್ಸ್ ಶೀಟ್ ನಲ್ಲಿ ಹೋಗ್ತೈತಿ. ಎಲ್ಲಿ ಹೋಗ್ತೈತಿ, ಇದು 42,000 15 marks ನೀವು ಮಾಡ್ತಿರ್ಲ ಅವಾಗ ನಿಮಗೆ ಗೊತ್ತಾಗ್ತೈತಿ ವೇರ್ ಟು ಟ್ರಾನ್ಸ್ಫರ್ ದಿಸ್ ಮೈನಾರಿಟಿ ಇಂಟ್ರೆಸ್ಟ್. ಅಂಡ್ ಅಗೇನ್ ದಿಸ್ ಇನ್ಫಾರ್ಮೇಶನ್ ಎಲ್ಲಿ ಟ್ರಾನ್ಸ್ಫರ್ ಮಾಡೋದು ನಿಮಗೆ ಗೊತ್ತಾಗ್ತೈತಿ ಇನ್ ದಿ 15 marks. ಇಟ್ಸ್ ವೆರಿ ಈಸಿ, ಸಿಂಪಲ್ ಥಿಂಗ್ಸ್. ಓಕೆ, ಸೊ ಅಗೇನ್ ಐ ಆಮ್ ಸೇಯಿಂಗ್, ಫಸ್ಟ್ ನೋ ಸಿ ದ ನೋಟ್ how we prepared this pre acquisition period, post acquisition period, and how we prepared this ratio, and how we prepared this chart, and on this chart we made this ವರ್ಕಿಂಗ್ ನೋಟ್ ಆನ್ ಪ್ರೀ ಅಕ್ವಿಸಿಷನ್ ಅಂಡ್ ಪೋಸ್ಟ್ ಅಕ್ವಿಸಿಷನ್ ಪ್ರಾಫಿಟ್. ಮತ್ತು ಜನರಲ್ ರಿಸರ್ವ್ ಮೇಲೆ ಏನಾದರೂ ಸೇಮ್ ಕೊಡ್ತಿತ್ತಂದ್ರೆ ವಿ ಹ್ಯಾವ್ ಟು ಪ್ರಿಪೇರ್ ಸೇಮ್ ವರ್ಕಿಂಗ್ ನೋಟ್ ಇಯರ್ ಆಲ್ಸೋ. ಓಕೆ, ಸೊ ಫೈನಲ್ ಇಲ್ಲಿ ಏನ್ ಮೆನ್ಷನ್ ಮಾಡ್ಯಾರ, ಮೈನಾರಿಟಿ ಇಂಟ್ರೆಸ್ಟ್ ಅಂತ ನಮ್ಗೆ ಸಿಕ್ತು. ಎಷ್ಟು ಸಿಕ್ತು ಮೈನಾರಿಟಿ ಇಂಟ್ರೆಸ್ಟ್ ಇಯರ್, 42,000. ಮೈನಾರಿಟಿ ಇಂಟ್ರೆಸ್ಟ್ ಎಷ್ಟು ಸಿಕ್ತು, 42,000. ನಾವು ನೆಕ್ಸ್ಟ್ ವಾಟ್ ವಿ ಹ್ಯಾವ್ ಟು ಪ್ರಿಪೇರ್ ಅವರ್ ಗುಡ್ವಿಲ್. ಗುಡ್ವಿಲ್ ಪ್ರಿಪೇರ್ ಮಾಡೋದೈತಿ. ಗುಡ್ವಿಲ್ ಈಸ್ ನಥಿಂಗ್ ಬಟ್ ಕಾಸ್ಟ್ ಆಫ್ ಕಂಟ್ರೋಲ್. ಗುಡ್ವಿಲ್ ಈಸ್ ನಥಿಂಗ್ ಬಟ್ ವಾಟ್ ಅವರ್ ಕಾಸ್ಟ್ ಆಫ್ ಕಂಟ್ರೋಲ್. ಹೌ ವಿ ಆರ್ ಪ್ರಿಪೇರಿಂಗ್ ಕಾಸ್ಟ್ ಆಫ್ ಕಂಟ್ರೋಲ್, ಕಾಸ್ಟ್ ಆಫ್ ಅಕ್ವಿಸಿಷನ್ ಮೈನಸ್ ನಾಮಿನಲ್ ವ್ಯಾಲ್ಯೂ. ಇಲ್ಲಿ ಕಾಸ್ಟ್ ಆಫ್ ಅಕ್ವಿಸಿಷನ್ ನಲ್ಲಿ ಏನ್ ಮಾಡಬೇಕು, ಫೇಸ್ ವ್ಯಾಲ್ಯೂ ಲೆಸ್ ಮಾಡೋದು. ಸೊ ಕಾಸ್ಟ್ ಆಫ್ ಅಕ್ವಿಸಿಷನ್ ಆಲ್ರೆಡಿ ಪ್ರಾಬ್ಲಮ್ ನಲ್ಲಿ ಕೊಟ್ಟಾರ 75,000, ಆಲ್ರೆಡಿ ವಿ ನೋ 75,000. ಓಕೆ, ಸೊ ಎಷ್ಟು ಶೇರ್ಸ್ ಅಕ್ವೈರ್ ಮಾಡ್ಯಾರ ಅವರು, 3,000 ಶೇರ್ಸ್ ಅಕ್ವೈರ್ ಮಾಡ್ಯಾರ ವಿಚ್ ರುಪೀಸ್ 75,000. ಸೊ ಇಲ್ಲಿ ಕಾಸ್ಟ್ ಆಫ್ ಅಕ್ವಿಸಿಷನ್ ಎಷ್ಟು ಬಂತು, 75,000. ಇನ್ ದಟ್ ಲೆಸ್ ನಾಮಿನಲ್ ವ್ಯಾಲ್ಯೂ. ಎಷ್ಟು ಶೇರ್ಸ್ ಅಕ್ವೈರ್ ಮಾಡ್ಯಾರ, 3,000 ಶೇರ್ಸ್ ಅಕ್ವೈರ್ ಮಾಡ್ಯಾರ. ಎಷ್ಟಿತ್ತು ಮೊದಲು, ಎಷ್ಟಿತ್ತು, 10 rupees. ದಿಸ್ ಇಸ್ ಕಾಲ್ಡ್ ಅವರ್ ಫೇಸ್ ವ್ಯಾಲ್ಯೂ. ಸೊ ಎಷ್ಟು ಬಂತು ಇಲ್ಲಿ, 30,000. ವೆನ್ ವಿ ಮೈನಸ್ ದಿಸ್ ಗುಡ್ ವಿಲ್ ನಮ್ಗೆ ಎಷ್ಟು ಸಿಕ್ತು ಇಲ್ಲಿ, 45,000. ಈಸಿ ಐತಿ, ವೆರಿ ಸಿಂಪಲ್. ಓಕೆ, ಜಸ್ಟ್ ಗೋ ಫಾರ್ ಇಟ್ ಮೈ ಡಿಯರ್ ಸ್ಟೂಡೆಂಟ್ಸ್. ಅಗೇನ್ ಐ ಆಮ್ ಸೇಯಿಂಗ್, ಸಿ ದ ಎಂಟೈರ್ಲಿ ಪ್ರಾಬ್ಲಮ್ ಫಸ್ಟ್, ಏನೇನೈತಿ ಇನ್ಫಾರ್ಮೇಶನ್, ಪ್ರಾಫಿಟ್ ಇದ ಇಂಪಾರ್ಟೆಂಟ್ ಐತಿ. ಇಲ್ಲಿ ಏನ್ ಪ್ರಾಫಿಟ್, ಟೋಟಲ್ ಪ್ರಾಫಿಟ್, ವಾಟ್ ಎವರ್ ಗಿವನ್ ನಾ, ದಿಸ್ ಥಿಂಗ್ಸ್ ಆರ್ ವೆರಿ ವೆರಿ ಇಂಪಾರ್ಟೆಂಟ್ ಟು ನೋ, ಟು ಅಂಡರ್ಸ್ಟ್ಯಾಂಡ್. ದಾಟ್ಸ್ ವೈ ಐ ಆಮ್ ರಿಟನ್ ದಿಸ್ ನೋಟ್ ಹಿಯರ್ ಫಾರ್ ಫೈನಾನ್ಷಿಯಲ್ ಇಯರ್. ವಾಟ್ ಈಸ್ ದ ಫೈನಾನ್ಷಿಯಲ್ ಇಯರ್, ವಾಟ್ ಈಸ್ ದ ಡೇಟ್ ಆಫ್ ಅಕ್ವಿಸಿಷನ್, ಹೌ ಟು ಪ್ರಿಪೇರ್ ದಿಸ್ ಪ್ರೀ ಅಕ್ವಿಸಿಷನ್ ಪೀರಿಯಡ್. ಅಗೇನ್ ಐ ಆಮ್ ಸೇಯಿಂಗ್ ಹೌ ಟು ಪ್ರಿಪೇರ್ ಫ್ರಮ್ 1 April, ಯಾವಾಗ ಫೈನಾನ್ಷಿಯಲ್ ಇಯರ್ ಸ್ಟಾರ್ಟ್ ಆಗೈತಿ ಆವಾಗಿಂದ ಹಿಡ್ಕೊಂಡು ಅಪ್ ಟು ಡೇಟ್ ಆಫ್ ಅಕ್ವಿಸಿಷನ್ ಏನೈತಿಲ್ಲ, ದಿಸ್ ಇಸ್ ಕಾಲ್ಡ್ ವಾಟ್ ಪ್ರೀ ಅಕ್ವಿಸಿಷನ್ ಪೀರಿಯಡ್. ಅಂದ್ರೆ ಬಿಫೋರ್ ಪರ್ಚೇಸ್ ಮಾಡೋಕ್ಕಿಂತ ಮುಂಚೆ, ಆಫ್ಟರ್ ದಟ್ ದಿಸ್ ಡೇಟ್ ಆಫ್ ಅಕ್ವಿಸಿಷನ್ ಇಂದ ಹಿಡ್ಕೊಂಡು ಫಾರ್ ದಿ ಎಂಡ್ ಆಫ್ ದಿ ಪೀರಿಯಡ್, ದಟ್ ಈಸ್ ಕಾಲ್ಡ್ ಅವರ್ ಪೋಸ್ಟ್ ಅಕ್ವಿಸಿಷನ್ ಪೀರಿಯಡ್. ದಿಸ್ ಇಸ್ ವೆರಿ ಸಿಂಪಲ್ ಪ್ರಾಬ್ಲಮ್. ಸೊ ಹಿಯರ್ ಫಾರ್ ಪ್ರೀ ಅಕ್ವಿಸಿಷನ್ ಪೀರಿಯಡ್ ವಿ ಗಾಟ್ 6 months,
For the post acquisition period, we got the again 6 months. So same as usual, we distributed these things in the form of share capital, reserve, matto profit and loss accounts. So same like this working note, simple aiti. Again, I am saying, my dear students, whenever this information given, no need to check these things. H limited barangilla, yak barangilla. This H limited final we have to take into the main consolidated balance sheet. Whenever we are going to prepare this 5 marks problem, that is nothing but our minority and majority interest, only we have to see the subsidiary company's information. Okay. So my dear student, this much only in this class. So we'll see one more problem in the next class. Thank you. Thank you so much.